ಅದೇ ನಿಜ ಹೇಳ್ತಾ ಇದ್ದಾರೆ ಈಗ ಏನು ಕೇಂದ್ರ ಸರ್ಕಾರ ಕೊಡ್ತಾ ಇಲ್ಲ ನಾನು ಕೊಡ್ತಾ ಇರೋದಕ್ಕೆ ಅನ್ನೋ ಲೆಕ್ಕಾಚಾರದಲ್ಲಿ ಏನು ಅವ್ರು ಮೊದಲಿಂದಾನೆ ಹೇಳ್ಕೊಂತ ಇದ್ರು ಅದನ್ನು ಇವಾಗ ನಿಜ ಹೇಳಿ ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು ಅಂತೇಳಿ ಈಗ ಜನಕ್ಕೆ ಹೇಳಿದ್ದಾರೆ ಜನಕ್ಕೀಗ ನಿಜ ಏನಂತ ಗೊತ್ತಾಗಿದೆ ಜನಕ್ಕೆ ಇವರು ಐದು ಗ್ಯಾರಂಟಿಗಳನ್ನು ಯಾವ ರೀತಿ ಜನಗಳನ್ನು ಯಾಮಾರಿಸಿದ್ದಾರೆ ಅಂತೇಳಿನೂ ಈಗ ಜನಕ್ಕೆ ಗೊತ್ತಾಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಚುನಾವಣೆಯಲ್ಲಿ ಇವರಿಗೆ ತಕ್ಕ ಪಾಠ ಕಲಿಸ್ತಾರೆ ಬಿಜೆಪಿ ಅಗರಣದ ತನಿಖೆ ನಡೆಸ್ತಾರಂತೆ ಇನ್ಕ್ಲೂಡಿಂಗ್ 40% ಅದೆಲ್ಲ ಮಾಡಿದ್ರಲ್ಲ ಆರೋಪಗಳ ಬಗ್ಗೆ ತನಿಖೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಅವರ ಜೊತೆಯಲ್ಲಿ ಇವರ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಯಾರ್ಯಾರು ಇವರಿದ್ದಾಗ ಈ ವಾಚ್ ಕೊಟ್ಟಿದ್ದು ಅದಾದ್ಮೇಲೆ ಅವರು ಇದು ವಿಧಾನಸೌಧದಲ್ಲಿ 25 ಲಕ್ಷ ಸಿಕ್ಕಿದ್ದು ಸುಮಾರು ಜನ ಇದೆಲ್ಲ ಇದೆಲ್ಲ ಇದರನ್ನು ಸೇರಿಸಿ ಇವರ ಅಗರಣಗಳಿದೆಯಲ್ಲ ಇವರ ಕಾಂಗ್ರೆಸ್ನಲ್ಲಿ ಇದ್ದಂತ ಏನು ಅರ್ಕಾವತಿ ಇರಬಹುದು ಪ್ರತಿಯೊಂದು ಅಗರಣಗಳು ಏನಿದೆ ಅದನ್ನು ತನಿಖೆ ಮಾಡಲಿ ತನಿಖೆ ಮಾಡಿ ಯಾರು ತಪ್ಪು ಮಾಡಿದರೆ ಅದನ್ನು ಅವರ ತಪ್ಪಿದಸ್ತರ ಮೇಲೆ ಅವರು ಆಕ್ಷನ್ ತಗೊಳ್ಳಿ ಭ್ರಷ್ಟಾಚಾರದ ಪಿತಾಮಹ ಅಂದ್ರೆ ಕಾಂಗ್ರೆಸ್ ಇವತ್ತು ಏನು 40% ಅಂತ ಹೇಳ್ಬಿಟ್ಟು ಹೇಳಿ ಬಿಜೆಪಿ ಅವರ ಮೇಲೆ ಹೇಳ್ತಾ ಇದ್ರು ಇವತ್ತು ಅವರು 60% ಆಗಿದ್ದಾರೆ 60% ಆಗಿರೋದ್ರಿಂದನೇ ಇವತ್ತು ಪ್ರತಿಯೊಬ್ಬ ಗುತ್ತಿಗೆದಾರರನ್ನು ಕೆಂಪಣ್ಣಿಂದ ಹಿಡಿದು ಆ ಗುತ್ತಿಗೆದಾರರ ಅಧ್ಯಕ್ಷರಿಂದ ಎಲ್ಲರನ್ನು ಒಟ್ಟಿಗೆ ಆ ಬೆಂಗಳೂರಲ್ಲಿ ಇರ್ತಕ್ಕಂಥವ್ರು ಕರ್ನಾಟಕದಲ್ಲಿ ಇರ್ತಕ್ಕಂಥವ್ರು ಎಲ್ಲರನ್ನು ನಮ್ಮ ಬಿಲ್ಲುಗಳು ಮಾಡ್ತಾ ಇಲ್ಲ ನಮ್ಮ ಬಿಲ್ಲುಗಳು ಮಾಡ್ತಾ ಇಲ್ಲ ಅಂತೇಳ್ಬಿಟ್ಟು ಏನೋ ಕಾಸೇನೋ ಕೇಳ್ತಾ ಇದ್ದಾರೆ ಅಂತ ಅಲ್ಲಿ ಇಲ್ಲಿ ನಾನು ಕೇಳ್ಪಟ್ಟೆ ಅವರೇ ಇವರು ಹೇಳ್ಕೊಂಡಿರೋಂಥದ್ದ ಅದಕ್ಕೋಸ್ಕರ ನಾನು ಹೇಳೋದಂದ್ರೆ ಇವತ್ತು ಇವರಿಂದ 60% ತಗೊಳ್ಳೋದಕ್ಕೋಸ್ಕರನೇ ಸುರ್ಜೇವಾಲನ್ನ ಕರೆದು ಅಧಿಕಾರಿಗಳನ್ನು ಕರೆದು ಯಾವ್ಯಾವುದನ್ನ ರೇಟನ್ನ ರೈಸ್ ಮಾಡಿದರೆ ಯಾರ್ಯಾರಿಂದ ಎಷ್ಟಿಷ್ಟು ನಾವು ದುಡ್ಡು ತಗೊಬೋದು ಅಂತೇಳಿ ಇವತ್ತು ಕರ್ನಾಟಕನ ATM ಮಾಡ್ಕೊಂಡು ಸುರ್ಜೇವಾಲ ಅವ್ರನ್ನ ಕರೆದು ಒಂದು ಅಧಿಕಾರಿಗಳನ್ನ ಕರೆದು ಒಂದು ಮೀಟಿಂಗ್ ಮಾಡ್ತಾರೆ ಅಂದರೆ ಇವರು 60%ಗೆ ಇವರು ಕೈ ಹಾಕಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗಿದೆ ಅದಕ್ಕೋಸ್ಕರ ನೀವೇನು ಸತ್ಯ ಹರಿಚಂದ್ರ ತುಂಡಲ್ಲ ನೀವು ಭ್ರಷ್ಟಾಚಾರದ ಪಿತಾಮಹ ನಿಮ್ಮಲ್ಲಿ ಮಾಡಿರ್ತಕ್ಕಂಥ ಭ್ರಷ್ಟಾಚಾರಗಳು ನೀವಿಂದೆ ಏನು ಆಸ್ತಿ ಘೋಷಣೆ ಮಾಡಿದ್ರಿ ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಎಷ್ಟು ಜನ ಶಾಸಕರಾಗಿದ್ದಂಥವರು ಇವತ್ತು ಅವ್ರ ಚುನಾವಣೆಗೆ ನಿಂತಹ ಸಂದರ್ಭದಲ್ಲಿ ಆಸ್ತಿ ಘೋಷಣೆ ಮಾಡಿದರೆ ಅದು ಎಲ್ಲಿಂದ ಬಂತು ಯಾವ ಥರ ಬಂತು ಯಾವ ಗಿಡ ಹಾಕಿದ್ರು ಯಾವ ಗಿಡದಲ್ಲಿ 1000 ರೂಪಾಯಿ ನೋಟ್ ಬಂತು ಯಾವ ಗಿಡದಲ್ಲಿ 2000 ರೂಪಾಯಿ ನೋಟ್ ಬಂತು ಯಾವ ಗಿಡದಲ್ಲಿ 500 ರೂಪಾಯಿ ನೋಟ್ ಬಂತು ಅಂತೇಳಿ ದಯವಿಟ್ಟು ನಮಗೂ ಹೇಳ್ಕೊಟ್ರೆ ನಾವು ಬಡವ್ರು ಕೇಳ್ಬಿಟ್ಟು ಆ ಗಿಡಗಳನ್ನು ಹಾಕ್ಸಿ ಬಡವರನ್ನು ಸಾವುಕಾರ ಆಗೋ ರೀತಿಯಲ್ಲಿ ನಾವು ನೋಡ್ಕೊಂತೀವಿ.